ನಮಸ್ಕಾರ ಸ್ನೇಹಿತರೆ, ಕನ್ನಡದ ಕುರುಕ್ಷೇತ್ರ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಅವಶ್ಯಕತೆ ಬಿದ್ದಾಗ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿ ಸತ್ತರೂ ಪರವಾಗಿಲ್ಲ, ಆದರೆ ಇಂತಹ ನಾಲ್ಕು ವ್ಯಕ್ತಿಗಳ ಬಳಿ ಸಹಾಯ ಕೇಳಬಾರದು ಎಂದು ಕಾಗೆ ಹೇಳಿದ ಒಂದು ಅದ್ಭುತ ಕಥೆಯ ಬಗ್ಗೆ ಇಂದಿನ ಈ ವಿಡಿಯೋದಲ್ಲಿ ತಿಳಿಯಲಿದ್ದೇವೆ. ಏಕೆಂದರೆ ಸ್ನೇಹಿತರೆ, ಇದೇ ಮಾತನ್ನು ನಮ್ಮ ಮನೆಗಳಲ್ಲಿ ಹಿರಿಯರು ಕೂಡ ಆಗಾಗ ಹೇಳುತ್ತಿರುತ್ತಾರಲ್ಲವೇ? ಹಾಗಾದರೆ ಆ ನಾಲ್ಕು ಜನರು ಯಾರು, ಏಕೆ ಅವರ ಬಳಿ ಸಹಾಯ ಕೇಳಬಾರದು ಎಂಬುದನ್ನು ತಿಳಿಯೋಣ. ಈ ವಿಡಿಯೋ ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತದೆ, ಹಾಗೆಯೇ ಸ್ಫೂರ್ತಿದಾಯಕವಾಗಿರುತ್ತದೆ. ಆದ್ದರಿಂದ ಪೂರ್ತಿಯಾಗಿ ಕೇಳಿ, ನಂತರ ನಿಮಗಿಷ್ಟವಾದರೆ ಒಂದೇ ಒಂದು ಲೈಕ್ ಮಾಡಿ. ಹಾಗೆಯೇ ನೀವೇನಾದರೂ ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡಲು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಒಂದಾನೊಂದು ಕಾಲದಲ್ಲಿ ಒಂದು ಅರಣ್ಯದಲ್ಲಿ ದಾರುಣವಾದ ಬರಗಾಲ ಬಂದಿತ್ತು. ಅದು ಭಯಂಕರವಾದ ಬರಗಾಲವಾಗಿದ್ದು ಆ ಅರಣ್ಯದಲ್ಲಿ ಒಂದೇ ಒಂದು ಹನಿ ನೀರಿಲ್ಲದಷ್ಟು ಅನಾವೃಷ್ಟಿ ಸೃಷ್ಟಿಯಾಗಿತ್ತು. ಈ ಕಾರಣದಿಂದ ಆ ಅರಣ್ಯದಲ್ಲಿ ವಾಸಿಸುವ ಪ್ರಾಣಿ ಪಕ್ಷಿಗಳಿಗೆ ಆಹಾರದ ಕೊರತೆಯುಂಟಾಗಿತ್ತು. ಹಸಿವಿನಿಂದ ಬಳಲುತ್ತಿದ್ದ ಆ ಅರಣ್ಯದಲ್ಲಿದ್ದ ಪ್ರಾಣಿ ಪಕ್ಷಿಗಳೆಲ್ಲವೂ ಕೂಡ ಬೇರೆ ಅರಣ್ಯದ ಕಡೆ ಹೊರಡಲು ಶುರು ಮಾಡಿದ್ದವು. ಬರಗಾಲದಿಂದ ಕೂಡಿದ್ದ ಅದೇ ಅರಣ್ಯದಲ್ಲಿ ಕಾಗೆಗಳ ಜೋಡಿಯೊಂದು ವಾಸಿಸುತ್ತಿತ್ತು. ಈ ಕಾಗೆಗಳ ಜೋಡಿ ಒಂದು ಮರದ ರೆಂಬೆಯ ಮೇಲೆ ಬಹಳ ಬೇಸರದಿಂದ ಕೂತಿವೆ. ಏಕೆಂದರೆ ಆ ಜೋಡಿ ಕಾಗೆಗಳಲ್ಲಿ ಹೆಣ್ಣು ಕಾಗೆಗೆ ತುಂಬಾ ಹಸಿವಾಗುತ್ತಿದೆ. ಕಳೆದ 3 ದಿನಗಳಿಂದಲೂ ಆ ಅರಣ್ಯದಲ್ಲಿ ಎಷ್ಟು ಹುಡುಕಾಡಿದರೂ ಕೂಡ ಅದಕ್ಕೆ ಆಹಾರ ಸಿಕ್ಕಿಲ್ಲ. ಆದ್ದರಿಂದ ಮರದ ರೆಂಬೆಯ ಮೇಲೆ ನಿಸ್ಸಹಾಯಕವಾಗಿ ಕೂತಿದ್ದು ಆ ಕಡೆ ಈ ಕಡೆ ನೋಡುತ್ತಿವೆ. ಇಷ್ಟರಲ್ಲಿ ಅಲ್ಲಿ ಒಂದು ನರಿ ಒಂದು ಮಾಂಸದ ತುಂಡಿನೊಂದಿಗೆ ಕಾಗೆಗಳಿರುವ ಅದೇ ಮರದ ಕೆಳಗೆ ಬರುತ್ತದೆ. ಅದನ್ನು ನೋಡಿದ ಹೆಣ್ಣು ಕಾಗೆಗೆ ಬಾಯಲ್ಲಿ ನೀರೂರಿದವು. ಇನ್ನು ನರಿಯ ಜೊತೆ ಮಾತು ಬೆರೆಸುತ್ತಾ ಈ ರೀತಿ ಹೇಳುತ್ತದೆ, ಹೋ ನರಿ ಬಾವ, ನನಗೆ 3 ದಿನಗಳಿಂದ ಎಲ್ಲಿಯೂ ಆಹಾರ ಸಿಗದೆ ತುಂಬಾ ಹಸಿವಿನಿಂದಿದ್ದೇನೆ. ದಯಮಾಡಿ ನನಗೂ ಒಂಚೂರು ಮಾಂಸ ನೀಡಿ. ಇದರಿಂದ ನನ್ನ ಹಸಿವನ್ನು ನೀಗಿಸಿ ತುಂಬಾ ಸಹಾಯ ಮಾಡಿದ ಪುಣ್ಯ ನಿಮಗೆ ಸಿಗುತ್ತದೆ. ಇಲ್ಲವಾದರೆ ನಾವು ಹಸಿವಿನಿಂದ ನರಳಿ ಸಾಯುವ ಪರಿಸ್ಥಿತಿ ಎದುರಾಗಬಹುದು ಎಂದು ಕೇಳುತ್ತದೆ ಹೆಣ್ಣು ಕಾಗೆ. ಇನ್ನು ಕಾಗೆಯ ಮಾತನ್ನು ಕೇಳಿದ ಕಳ್ಳನರಿ ಕಾಗೆಗಳನ್ನು ನೋಡುತ್ತದೆ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಲ್ಲವೇ ನರಿ ಬುದ್ಧಿ ಎಂತಹದ್ದು ಎಂದು. ಇನ್ನು ಆ ನರಿ ಏನೆಂದು ಆಲೋಚಿಸುತ್ತದೆಂದರೆ, ಈ ಚಿಕ್ಕ ಮಾಂಸದ ತುಂಡಿನಿಂದ ನನ್ನ ಹೊಟ್ಟೆ ತುಂಬುವುದಿಲ್ಲ, ಈ ಕಾಗೆಗಳು ತಾನಾಗಿ ನನ್ನನ್ನು ಸಹಾಯ ಕೇಳುತ್ತಿವೆ. ಅವುಗಳನ್ನು ನನ್ನ ಬಳಿ ಕರೆಸುವುದಕ್ಕೆ ಇದು ಒಂದೊಳ್ಳೆಯ ಅವಕಾಶ. ಅವು ನನ್ನ ಬಳಿ ಬಂದು ಈ ಮಾಂಸದ ತುಂಡನ್ನು ತಿನ್ನುವಷ್ಟೊತ್ತಿಗೆ ನಾನು ಅವುಗಳನ್ನು ಕೊಂದು ಹೊಟ್ಟೆ ತುಂಬ ತಿನ್ನಬಹುದೆಂದು ಆಲೋಚಿಸುತ್ತದೆ. ನಂತರ ಆ ಗುಳ್ಳೆನರಿ ಕಾಗೆಗಳೊಂದಿಗೆ ಪ್ರೀತಿಯಿಂದ ಮಾತಾಡುತ್ತಾ, ಹೋ ಕಾಗೆಮ್ಮ, ನೀನೇನು ಚಿಂತಿಸಬೇಡ, ದಯಮಾಡಿ ಕೆಳಗಿಳಿದು ಬಂದು ನನ್ನ ಬಳಿ ಕುಳಿತುಕೋ, ನಾನೇ ನಿನಗೆ ಪ್ರೀತಿಯಿಂದ ತಿನ್ನಿಸುತ್ತೇನೆ ಎಂದು ನಾಟಕೀಯವಾಗಿ ಮಾತಾಡುತ್ತಿತ್ತು. ಇದನ್ನು ನಂಬಿದ ಹೆಣ್ಣು ಕಾಗೆ ಸಂತೋಷದಿಂದ ಕೆಳಗೆ ಇಳಿಯಲು ಪ್ರಯತ್ನಿಸುತ್ತದೆ. ಆದರೆ ಇದನ್ನೆಲ್ಲ ಗಮನಿಸುತ್ತಿದ್ದಂತಹ ಗಂಡು ಕಾಗೆ ಹೆಣ್ಣು ಕಾಗೆಯನ್ನು ಕೆಳಗೆ ಹೋಗದ ಹಾಗೆ ತಡೆಯುತ್ತದೆ. ಹೇ ಹುಚ್ಚಿ, ಈ ಗುಳ್ಳೆನರಿ ನಮ್ಮ ಪಕ್ಷಿ ಜಾತಿಗೆ ಶತ್ರುವೆಂಬ ವಿಷಯ ನಿನಗೆ ತಿಳಿದಿಲ್ಲವೇ? ಆದರೂ ಸರಿ, ಆ ನರಿಯ ಮೋಸದ ಮಾತುಗಳಿಗೆ ಮಾರು ಹೋಗಿ ನೀನು ಕೆಳಗಿಳಿದು ಹೋದರೆ ಅದು ನಿನಗೆ ಮಾಂಸದ ತುಂಡು ನೀಡುವುದಿರಲಿ, ನಿನ್ನನ್ನು ಮಾತ್ರ ಕೊಂದು ತಿನ್ನುತ್ತದೆ ಎಂದು ಹೇಳುತ್ತದೆ. ಆದರೆ ಹೆಣ್ಣು ಕಾಗೆ ಮಾತ್ರ ಹಸಿವಿನಿಂದ ಇದ್ದಿದ್ದರಿಂದ ಆ ಗಂಡು ಕಾಗೆಯ ಮಾತುಗಳನ್ನು ಕೇಳಲು ಸಿದ್ಧವಿರಲಿಲ್ಲ. ಇಲ್ಲ ಇಲ್ಲ, ಆ ನರಿ ಭಾವ ಎಷ್ಟು ಪ್ರೀತಿಯಿಂದ ಹೇಳುತ್ತಿದ್ದಾನೆ, ನೀವು ಹೇಳಿದಂತಹ ದುರ್ಬುದ್ಧಿ ಅದರ ಬಳಿ ಇಲ್ಲ, ನನಗೆ ಮಾತು ನೀಡಿದ್ದಾನೆ, ನಾನು ಹೋಗುವುದೇ ಸರಿ, ನೀವು ಬನ್ನಿ, ನಿಮಗೂ ಸಹ ನರಿ ಭಾವ ಆಹಾರ ನೀಡುತ್ತಾನೆ ಎಂದು ಗಂಡು ಕಾಗೆಯನ್ನು ಕೂಡ ಕರೆಯುತ್ತದೆ ಹೆಣ್ಣು ಕಾಗೆ. ಗಂಡು ಕಾಗೆ ವಿವಿಧ ರೀತಿಯಲ್ಲಿ ತಿಳಿ ಹೇಳಿದರೂ ಕೂಡ ಕೇಳದೆ, ನಿಮಗೆ ನರಿಯ ಬಳಿ ಬರಲು ತುಂಬಾ ಭಯ, ಆದ್ದರಿಂದಲೇ ನನ್ನನ್ನು ಕೂಡ ಹೋಗಲು ಬಿಡದೆ ತಡೆಯುತ್ತಿದ್ದೀರಾ ಎಂದು ಹೇಳುತ್ತದೆ ಹೆಣ್ಣು ಕಾಗೆ. ಆಗ ಗಂಡು ಕಾಗೆ, ಸರಿ, ನೀನು ಹೋಗಲೇಬೇಕು ಎಂದು ನಿರ್ಧರಿಸಿಕೊಂಡಿದ್ದೀಯ, ಆದರೆ ಅದಕ್ಕೂ ಮೊದಲು ನಾನೊಂದು ಚಿಕ್ಕ ಕಥೆಯನ್ನು ಹೇಳುತ್ತೇನೆ, ನೀನು ಅದನ್ನು ಪೂರ್ತಿಯಾಗಿ ಕೇಳು, ಅದನ್ನು ಚೆನ್ನಾಗಿ ಅರ್ಥೈಸಿಕೊಂಡು ಅದರ ನೀತಿ ಏನೆಂದು ತಿಳಿದುಕೋ, ಆನಂತರವೂ ಕೂಡ ನಿನಗೆ ಹೋಗಬೇಕೆಂದೆನಿಸಿದರೆ ನೀನು ಹೋಗಬಹುದು ಎಂದು ಗಂಡು ಕಾಗೆ ಹೆಣ್ಣು ಕಾಗೆಗೆ ಹೇಳುತ್ತದೆ. ಅದೇ ರೀತಿಯಾಗಿ ಹೆಣ್ಣು ಕಾಗೆ ಕತೆ ಕೇಳಲು ಒಪ್ಪಿಕೊಳ್ಳುತ್ತದೆ. ಗಂಡು ಕಾಗೆ ಕತೆ ಹೇಳಲು ಶುರು ಮಾಡುತ್ತದೆ. ಹೇ ಪ್ರಿಯೆ, ಸ್ವಲ್ಪ ದಿನಗಳ ಹಿಂದೆ ಇದೇ ಅರಣ್ಯದಲ್ಲಿ ಒಂದು ಆಲದ ಮರವಿತ್ತು. ಆ ಮರದ ತೊರೆಯಲ್ಲಿ ಒಂದು ಜೋಡಿ ಗಿಣಿಗಳು ವಾಸಿಸುತ್ತಿದ್ದವು, ಮತ್ತು ಅದೇ ಆಲದ ಮರದ ಮತ್ತೊಂದು ತೊರೆಯಲ್ಲಿ ಒಂದು ಹಾವು ವಾಸಿಸುತ್ತಿತ್ತು. ಆ ಗಿಣಿ ತನ್ನ ಗೂಡಿನಲ್ಲಿ ಇಟ್ಟಂತಹ ಮೊಟ್ಟೆಗಳೆಲ್ಲವನ್ನು ಆ ಹಾವು ತಿಂದು ಹಾಕುತ್ತಿತ್ತು. ಅದು ಹೇಗೆಂದರೆ, ಗಿಣಿಗಳು ಆಹಾರಕ್ಕೆಂದು ಹೊರಗೆ ಹೋದಾಗ ಆ ಸಮಯದಲ್ಲಿ ಈ ಹಾವು ಹೋಗಿ ಆ ಗಿಣಿಯ ಮೊಟ್ಟೆಗಳನ್ನು, ಹಾಗೆಯೇ ಕೆಲವೊಂದು ಬಾರಿ ಮರಿಗಳನ್ನು ಕೂಡ ತಿಂದು ಹಾಕುತ್ತಿತ್ತು. ಇನ್ನು ಇದರಿಂದ ಮಾತೃ ಹೃದಯಿಯಾದ ಆ ಹೆಣ್ಣು ಗಿಣಿಗೆ ಬಹಳ ನೋವಾಗುತ್ತಿತ್ತು. ಒಂದೊಂದು ಬಾರಿ ದಿನ ಪೂರ್ತಿಯಾಗಿ ಅಳುತ್ತಲೇ ಇರುತ್ತಿತ್ತು. ಹೆಣ್ಣು ಗಿಣಿಯ ಜೊತೆ ಗಂಡು ಗಿಣಿಯೂ ಕೂಡ ಜೊತೆಯಲ್ಲಿಯೇ ರೋದಿಸುತ್ತಿತ್ತು.
ಅದೇ ಸಮಯದಲ್ಲಿ ಒಂದು ದಿನ ಅದೇ ಮರದ ರೆಂಬೆಯ ಮೇಲೆ ಒಂದು ಕಾಗೆ ಬಂದು ಕೂರುತ್ತದೆ. ಈ ಗಿಣಿಗಳ ಬಾಧೆಯನ್ನು ನೋಡಿದ ಕಾಗೆ, ಏನಾಯಿತು, ಏಕೆ ಹೀಗೆ ದುಃಖಿಸುತ್ತಿದ್ದೀರಿ ಎಂದು ಕೇಳುತ್ತದೆ. ಆಗ ಗಿಣಿಗಳು ನಡೆದ ವಿಷಯವನ್ನೆಲ್ಲ ಆ ಕಾಗೆಗೆ ಹೇಳುತ್ತವೆ. ಇದೇ ಮರದಲ್ಲಿರುವ ಹಾವು ನಾವು ಹೊರಗೆ ಹೋದಾಗ ನಮ್ಮ ಮರಿ ಮತ್ತು ಮೊಟ್ಟೆಗಳನ್ನು ತಿಂದು ಹಾಕುತ್ತಿದೆ. ಆದರೆ ನಾವು ಏನು ಮಾಡಬಲ್ಲೆವು? ಕನಿಷ್ಠ ಪಕ್ಷ ಪ್ರತೀಕಾರ ತೀರಿಸಿಕೊಳ್ಳಲಾಗುವುದಿಲ್ಲ ನಮ್ಮಿಂದ. ನಾವು ಆ ಭಯಂಕರ ವಿಷಪೂರಿತ ಹಾವಿನೊಂದಿಗೆ ಹೋರಾಡಲು ಸಾಧ್ಯವೇ ಎಂದು ತಮಗಾದ ಅನ್ಯಾಯವನ್ನು ಕಾಗೆಗೆ ಹೇಳುತ್ತಾ ತುಂಬಾ ಬಾಧೆ ಪಟ್ಟವು ಆ ಜೋಡಿ ಗಿಣಿಗಳು. ಇನ್ನು ಗಿಣಿಗಳ ಈ ಕಥೆಯನ್ನು ಕೇಳಿದ ಕಾಗೆಗೆ ಒಂದು ಉಪಾಯ ಹೊಳೆಯಿತು. ನಿಮ್ಮ ಸಮಸ್ಯೆಗೆ ಪರಿಷ್ಕಾರ ನನ್ನ ಬಳಿ ಇದೆ, ಆದ್ದರಿಂದ ನನ್ನ ಜೊತೆ ಬನ್ನಿ. ನೀವು ಭಯಬೀಳದೆ ನನ್ನ ಜೊತೆ ಬನ್ನಿ. ಇಲ್ಲೇ ಹತ್ತಿರದಲ್ಲಿ ಒಂದು ಕೆರೆಯಲ್ಲಿ ನಾವು ಮೀನುಗಳನ್ನು ಹಿಡಿದು ತರೋಣ ಎಂದು ಹೇಳಿತು. ಈ ಮಾತುಗಳನ್ನು ಕೇಳಿದ ಗಿಣಿಗಳಿಗೆ ಏನೂ ಅರ್ಥವಾಗದೆ ಅಯೋಮಯವಾಗಿ ಕಾಗೆಯನ್ನು ನೋಡುತ್ತಾ, ನಮಗೆ ಏನು ಅರ್ಥವಾಗುತ್ತಿಲ್ಲ ಎಂದು ಕೇಳುತ್ತವೆ. ಆಗ ಕಾಗೆ ಅಸಲಿ ವಿಷಯ ಹೇಳಲು ಶುರು ಮಾಡುತ್ತದೆ. ನೋಡಿ ಗಿಣಿಗಳೇ, ಯಾವಾಗಾದರೆ ನಮ್ಮ ಶತ್ರುಗಳು ನಮಗಿಂತಲೂ ಶಕ್ತಿವಂತರಾಗಿದ್ದು ನಾವು ಎದುರಿಸಲು ಸಾಧ್ಯವಾಗದಿದ್ದಾಗ, ಅಂದರೆ ನಮ್ಮ ಶತ್ರುವು ನಮಗಿಂತಲೂ ಬಲವಂತನಾಗಿದ್ದಾಗ, ದೈಹಿಕವಾಗಿ ಆತನನ್ನು ನಾವು ಎದುರಿಸಲು ಸಾಧ್ಯವಾಗದಿದ್ದಾಗ, ನಾವು ನಮ್ಮ ಶಕ್ತಿ ಬಲವನ್ನು ಬಿಟ್ಟು ಬುದ್ಧಿಬಲ ಅಂದರೆ ಯುಕ್ತಿಯನ್ನು ಉಪಯೋಗಿಸಬೇಕು, ಅಂದರೆ ನಮ್ಮ ಬುದ್ಧಿವಂತಿಕೆಯಿಂದ ಆತನನ್ನು ಸೋಲಿಸಬೇಕು ಎಂದು ಹೇಳುತ್ತದೆ ಕಾಗೆ. ಇನ್ನು ಕಾಗೆಯ ಮಾತುಗಳನ್ನು ಕೇಳಿದ ಗಿಣಿಗಳು, ಹೌದಾ, ಅದು ಹೇಗೆ ಸಾಧ್ಯ ಎಂದು ಕೇಳುತ್ತವೆ. ಆಗ ಕಾಗೆ ವಿವರವಾಗಿ ವಿವರಿಸುತ್ತದೆ. ನಾವು ಕೆರೆಯಿಂದ ಮೀನುಗಳನ್ನು ಹಿಡಿದು ತರೋಣ. ಇಲ್ಲೇ ಸ್ವಲ್ಪ ದೂರದಲ್ಲಿ ಒಂದು ಮುಂಗುಸಿ ವಾಸಿಸುತ್ತಿದೆ. ನಾವು ಆ ಮೀನುಗಳನ್ನು ಮುಂಗುಸಿಯ ವಾಸಸ್ಥಾನದಿಂದ ಈ ಹಾವಿನ ವಾಸಸ್ಥಾನದವರೆಗೂ ಒಂದೊಂದನ್ನು ಇಡುತ್ತಾ ಬರೋಣ. ಆಗ ಮುಂಗುಸಿ ಮೀನುಗಳನ್ನು ತಿನ್ನುತ್ತಾ ಇಲ್ಲಿಯವರೆಗೂ ಬರುತ್ತದೆ. ಇಲ್ಲಿಗೆ ಬಂದ ನಂತರ ಹಾವನ್ನು ಕೊಲ್ಲುತ್ತದೆ ಎಂದು, ಇದರಿಂದ ನಿಮ್ಮ ಶತ್ರುವು ನಾಶವಾಗುತ್ತಾನೆ ಎಂದು ಹೇಳುತ್ತದೆ ಕಾಗೆ. ಇನ್ನು ಕಾಗೆಯ ಮಾತುಗಳನ್ನು ಪೂರ್ತಿಯಾಗಿ ನಂಬಿದ ಗಿಣಿಗಳು ತಕ್ಷಣವೇ ಕಾಗೆಯ ಜೊತೆ ಕೆರೆಗೆ ಹೋಗಿ ಮೀನುಗಳನ್ನು ಹಿಡಿದು ತಂದು ಅದೇ ಪ್ರಕಾರವಾಗಿ ಕ್ರಮಬದ್ಧವಾಗಿ ಮುಂಗುಸಿಯ ಸ್ಥಳದಿಂದ ಹಾವಿನ ಸ್ಥಳದವರೆಗೂ ಇಡುತ್ತವೆ. ಆ ನಂತರ ಕಾಗೆ ಮತ್ತು ಗಿಣಿಗಳು ಮರದ ಮೇಲೆ ಕುಳಿತು ನೋಡುತ್ತಿರುತ್ತವೆ. ಸ್ವಲ್ಪ ಸಮಯದಲ್ಲಿಯೇ ಮುಂಗುಸಿ ತನ್ನ ಬಿಲದಿಂದ ಹೊರಗೆ ಬರುತ್ತದೆ. ಹೊರಗೆ ಬಂದ ಮುಂಗುಸಿ ಒಂದು ಮೀನನ್ನು ನೋಡುತ್ತದೆ. ಆ ದೇವರಿಗೆ ನಮಸ್ಕರಿಸುತ್ತಾ, ನನಗೆ ಭರ್ಜರಿ ಊಟ ಸಿಕ್ಕಿತು ಎಂದು ಆ ಮೀನನ್ನು ತಿನ್ನುತ್ತದೆ. ಹಾಗೆಯೇ ಮುಂದಕ್ಕೆ ಹೋದಾಗ ಮತ್ತೆ ಮತ್ತೆ ಮೀನುಗಳು ಕಾಣಿಸುತ್ತಿರುತ್ತವೆ. ಕ್ರಮವಾಗಿ ಅವನ್ನೆಲ್ಲ ತಿನ್ನುತ್ತಾ ಸಾಗುತ್ತಾ ಕೊನೆಗೆ ಹಾವಿರುವ ಸ್ಥಳಕ್ಕೆ ಸೇರಿಕೊಳ್ಳುತ್ತದೆ. ಇನ್ನು ಗಿಣಿಗಳು ಇಟ್ಟಿರುವ ಹಾಗೆಯೇ ಮತ್ತೊಂದು ಮೀನು ಆ ಹಾವು ವಾಸಿಸುತ್ತಿರುವ ಬಾಗಿಲ ಬಳಿಯೇ ಇರುತ್ತದೆ. ಅದನ್ನು ಕೂಡ ತಿಂದ ನಂತರ ಮುಂಗುಸಿ ಆಲೋಚಿಸುತ್ತದೆ, ಅಸಲು ಇಷ್ಟು ಮೀನುಗಳನ್ನು ಕ್ರಮವಾಗಿ ಯಾರಿಟ್ಟಿರಬಹುದು? ಯಾರೋ ಬೇಕು ಅಂತಲೇ ಹೀಗೆ ಮಾಡಿದ್ದಾರೆ. ನನ್ನನ್ನು ಯಾರಾದರೂ ಮೋಸ ಮಾಡುತ್ತಿರಬಹುದಾ? ನನ್ನ ಪ್ರಾಣಕ್ಕೆ ಏನಾದರೂ ತೊಂದರೆ ಇರಬಹುದಾ ಎಂಬಂತಹ ನೂರಾರು ಆಲೋಚನೆಗಳು ಮುಂಗುಸಿಯ ಮನಸ್ಸಲ್ಲಿ ಸುಳಿದಾಡುತ್ತಿದ್ದವು. ಆದರೂ ಸರಿ, ಅಲ್ಲೇ ಬಾಗಿಲ ಬಳಿ ಕಾದು ಕುಳಿತಿತ್ತು ಮುಂಗುಸಿ. ಒಂದು ವೇಳೆ ಯಾರಾದರೂ ಈ ತೊರೆಯಲ್ಲಿ ವಾಸಿಸುತ್ತಿರಬಹುದು, ಸ್ವಲ್ಪ ಸಮಯದ ನಂತರ ಅವರು ಹೊರಗೆ ಬರಲೇಬೇಕು ಎಂದು ಕಾದು ಕುಳಿತಿತ್ತು ಮುಂಗುಸಿ. ನಂತರ ಸ್ವಲ್ಪ ಸಮಯದಲ್ಲಿಯೇ ಆ ಮರದ ತೊರೆಯಿಂದ ಹಾವು ಹೊರಗೆ ಬರುತ್ತದೆ. ಹಾವನ್ನು ನೋಡಿದ ಮುಂಗುಸಿ ಇದನ್ನೆಲ್ಲ ಈ ಹಾವೇ ಮಾಡಿರಬಹುದು ಎಂದು ಮನಸ್ಸಲ್ಲಿ ಅಂದುಕೊಳ್ಳುತ್ತದೆ. ಸ್ನೇಹಿತರೆ, ಹಾವು ಮತ್ತು ಮುಂಗುಸಿಯ ವೈರತ್ವ ಎಂತಹುದು ಎಂದು ನಮಗೆ ತಿಳಿದಿರುವುದೇ. ಹೊರಗೆ ಬಂದ ಹಾವಿನೊಂದಿಗೆ ಮುಂಗುಸಿ ಯುದ್ಧ ಮಾಡುತ್ತದೆ. ಭೀಕರವಾದ ಹಾವು ಮತ್ತು ಮುಂಗುಸಿಯ ಹೋರಾಟದಲ್ಲಿ ಹಾವು ಸಾವನ್ನಪ್ಪುತ್ತದೆ, ಮುಂಗುಸಿ ಗೆಲ್ಲುತ್ತದೆ. ಇನ್ನು ಇಡೀ ಘಟನೆಯನ್ನು ಮರದ ಮೇಲೆ ಕುಳಿತು ಗಮನಿಸುತ್ತಿದ್ದ ಗಿಣಿಗಳು ಬಹಳ ಸಂಭ್ರಮಿಸುತ್ತವೆ. ಅಷ್ಟೇ ಅಲ್ಲದೆ ತುಂಬಾ ಆನಂದದಿಂದ ಮುಂಗುಸಿಯ ಬಳಿ, ಮುಂಗುಸಿ ಅಣ್ಣ, ನಿಜವಾಗಿಯೂ ನಿನಗೆ ಮನಸ್ಪೂರ್ವಕವಾಗಿ ಕೃತಜ್ಞತೆಗಳನ್ನು ತಿಳಿಸುತ್ತೇವೆ. ಏಕೆಂದರೆ ಈ ವಿಷಪೂರಿತ ಹಾವಿನಿಂದ ನಾವು ಬಹಳ ನೊಂದಿದ್ದೇವೆ. ಈ ಹಾವು ನಮ್ಮ ಮೊಟ್ಟೆ ಮತ್ತು ಮುರಿಗಳೆಲ್ಲವನ್ನೂ ಕೊಂದು ತಿಂದು ಬಿಡುತ್ತಿತ್ತು. ಈ ದಿನ ನೀವು ನಮ್ಮ ಶತ್ರುವನ್ನು ಕೊಂದು ನಮಗೆ ಸಂತೋಷವನ್ನು ಕಲ್ಪಿಸಿದ್ದೀರಿ, ಆದ್ದರಿಂದ ಮತ್ತೆ ಮತ್ತೆ ನಿಮಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇವೆ ಎಂದು ಆ ಗಿಣಿಗಳು ಮುಂಗುಸಿಗೆ ಹೇಳುತ್ತವೆ. ಆಗ ಮುಂಗುಸಿಗೆ ಅಸಲಿ ವಿಷಯ ಅರ್ಥವಾಗುತ್ತದೆ. ಹೋಹೋ, ಹಾಗಾದರೆ ಈ ಮೀನುಗಳ ಬಲೆ ಬೀಸಿದ್ದು ನೀವೇನಾ ಎಂದು ಕೇಳುತ್ತದೆ ಮುಂಗುಸಿ. ಆಗ ಗಿಣಿಗಳು ನಡೆದಂತಹ ಪೂರ್ತಿ ವಿಷಯವನ್ನು ಮುಂಗುಸಿಗೆ ವಿವರಿಸುತ್ತವೆ ಮತ್ತು ಮುಂಗುಸಿಗೆ ಧನ್ಯವಾದಗಳನ್ನು ತಿಳಿಸುತ್ತವೆ. ಆಗ ಮುಂಗುಸಿ, ಹೋ ಗಿಣಿಗಳೇ, ಇದೇನಿದು, ಮರದ ಮೇಲೆ ಕುಳಿತುಕೊಂಡೇ ನನಗೆ ಧನ್ಯವಾದಗಳನ್ನು ಹೇಳುತ್ತೀರಾ? ನಿಮ್ಮ ಶತ್ರುವನ್ನು ಕೊಂದಿದ್ದೇನೆ, ಕೆಳಗಿಳಿದು ಬಂದು ನನಗೆ ಧನ್ಯವಾದಗಳನ್ನು ತಿಳಿಸುವುದಿಲ್ಲವೇ ಎಂದು ಕೇಳುತ್ತದೆ. ತಮ್ಮ ಶತ್ರುವನ್ನು ಆ ಮುಂಗುಸಿ ಕೊಂದಿದೆ ಎಂಬ ಆನಂದದಲ್ಲಿ ಮುಳುಗಿ ಹೋದ ಹೆಣ್ಣುಗಿಣಿ ಕೆಳಗಿಳಿದರೆ ಮುಂಗುಸಿ ತನ್ನನ್ನು ಏನು ಮಾಡುತ್ತದೋ ಎಂದೂ ಕೂಡ ಆಲೋಚಿಸದೆ ತಕ್ಷಣವೇ ಮುಂಗುಸಿ ಬಳಿ ಹೋಗಿ ಧನ್ಯವಾದಗಳನ್ನು ತಿಳಿಸುತ್ತದೆ.
ಹೆಣ್ಣು ಗಿಣಿ ತನ್ನ ಬಳಿ ಬರುತ್ತಿದ್ದಂತೆಯೇ ಮುಂಗುಸಿ ತಡ ಮಾಡದೆ ಆ ಗಿಣಿಯನ್ನು ಕೊಂದು ತಿಂದು ಬಿಡುತ್ತದೆ. ಇದನ್ನೆಲ್ಲ ಗಮನಿಸುತ್ತಿದ್ದ ಗಂಡು ಗಿಣಿ, ಅಯ್ಯೋ ಒಬ್ಬ ಶತ್ರುವ ಸತ್ತು ಹೋದ ಎಂದು ಸಂಭ್ರಮಿಸುತ್ತಿದ್ದಂತೆಯೇ ಮತ್ತೊಬ್ಬ ಶತ್ರು ನಮ್ಮ ಮೇಲೆ ವಿಜಯ ಸಾಧಿಸಿದ್ದಾನೆ, ಎಂತಹ ಘೋರ ನಡೆದು ಹೋಯಿತೆಂದು ತುಂಬಾ ಅಳುತ್ತದೆ ಆ ಗಂಡು ಗಿಣಿ. ನೋಡಿದಿರಲ್ಲವೇ ಗೆಳೆಯರೇ ಏನು ನಡೆಯಿತೆಂದು. ಈ ಗಿಣಿಗಳ ಕಥೆಯನ್ನು ಇಲ್ಲಿ ಗಂಡು ಕಾಗೆ ಹೆಣ್ಣು ಕಾಗೆಗೆ ವಿವರವಾಗಿ ವಿವರಿಸುತ್ತದೆ. ಯಾವುದೇ ಶತ್ರುಗಳ ಮಾಯ ಮಾತುಗಳನ್ನು ನಂಬಬಾರದು. ಆ ಶತ್ರುಗಳ ಮಾತುಗಳನ್ನು ನಂಬಿದ್ದರಿಂದಲೇ ಅಲ್ಲವೇ ಆ ಹೆಣ್ಣು ಗಿಣಿ ಸತ್ತು ಹೋಗುತ್ತದೆ. ಅಂದರೆ ಆ ಗಿಣಿ ಹಾವು ಮಾತ್ರ ನಮ್ಮ ಶತ್ರುವೆಂದುಕೊಂಡಿತ್ತು. ಆದರೆ ಮುಂಗುಸಿ ಕೂಡ ನಮಗೆ ಶತ್ರುವು ಎಂಬ ವಿಷಯವನ್ನು ಮರೆತು ಹೋಗಿ ಮುಂಗುಸಿಯ ಮಾಯ ಮಾತುಗಳಿಗೆ ಮಾರು ಹೋಗಿ ಅದರ ಬಳಿ ಹೋಗಿತ್ತು. ಕೊನೆಗೆ ತನ್ನ ಪ್ರಾಣವನ್ನು ಕಳೆದುಕೊಂಡಿತು. ಆದ್ದರಿಂದ ಯಾವ ಸಂದರ್ಭದಲ್ಲೇ ಆಗಲಿ ಶತ್ರುವನ್ನು ನಂಬಿ ಸಹಾಯ ಕೇಳಿದರೆ ಕೊನೆಗೆ ಉಳಿಯುವುದು ನಷ್ಟವೇ ಹೊರತು ಮತ್ತೊಂದು ಇಲ್ಲ. ಆದ್ದರಿಂದ ಪ್ರಿಯ ಕಾಗೆ, ನೀನು ಈ ಗುಳ್ಳೆನರಿಯ ಮಾಯಾ ಮಾತುಗಳನ್ನು ಕೇಳಿ ಅದರ ಬಳಿ ಹೋಗಬೇಡ. ಅದನ್ನು ಬಿಟ್ಟು ನೀನೇನಾದರೂ ಅಲ್ಲಿಗೆ ಹೋದರೆ ಅದು ನಿನ್ನನ್ನು ಕೊಂದು ತಿನ್ನುತ್ತದೆ ಎಂದು ಗಂಡು ಕಾಗೆ ಹೆಣ್ಣು ಕಾಗೆಗೆ ತಿಳಿ ಹೇಳುತ್ತದೆ. ಹಾಗೆಯೇ ಜೀವನದಲ್ಲಿ ಅಪ್ಪಿತಪ್ಪಿಯೂ ಕೂಡ ಈ ನಾಲ್ಕು ವ್ಯಕ್ತಿಗಳ ಬಳಿ ಹೋಗಿ ಅಸಲು ಸಹಾಯ ಕೇಳಬಾರದು. ಅಂತಹ ನಾಲ್ಕು ವ್ಯಕ್ತಿಗಳನ್ನು ಎಂದಿಗೂ ನಂಬಬಾರದು ಎಂದು ಹೇಳುತ್ತದೆ. ಇನ್ನು ಹೆಣ್ಣು ಕಾಗೆಗೆ ತನ್ನ ಗಂಡನಾದ ಗಂಡು ಕಾಗೆ ಹೇಳುವ ಕಥೆಯ ಮೇಲೆ ಮತ್ತಷ್ಟು ಇಂಟ್ರೆಸ್ಟ್ ಹೆಚ್ಚಾಯಿತು. ತಕ್ಷಣವೇ ಹೆಣ್ಣು ಕಾಗೆ, ನೀವು ಹೇಳಿದ್ದನ್ನು ನಾನು ಶ್ರದ್ಧೆಯಿಂದ ಕೇಳಿದ್ದೇನೆ. ಇಷ್ಟಕ್ಕೂ ಆ ನಾಲ್ಕು ಜನ ವ್ಯಕ್ತಿಗಳ್ಯಾರು? ನಾವು ಏಕೆ ಅವರನ್ನು ಸಹಾಯ ಕೇಳಬಾರದು? ನನಗೆ ಆಸಕ್ತಿ ತಡೆಯಲಾಗುತ್ತಿಲ್ಲ, ಬೇಗನೆ ಹೇಳಿ ಎಂದು ಕೇಳುತ್ತದೆ ಹೆಣ್ಣು ಕಾಗೆ. ಆಗ ಗಂಡು ಕಾಗೆ ಹೇಳಲು ಶುರು ಮಾಡುತ್ತದೆ. ಮೊದಲನೆಯವರು ಯಾರು ಎಂದರೆ ನಿನ್ನನ್ನು ಶತ್ರುವಾಗಿ ಭಾವಿಸುವವರು. ಏಕೆಂದರೆ ನೀನು ನಿನ್ನ ಸಹಾಯಕ್ಕೋಸ್ಕರ ನಿನ್ನ ಶತ್ರುವನ್ನು ಬೇಡಿಕೊಂಡರೆ ಅವರು ನಿನಗೆ ಸಹಾಯ ಮಾಡುವುದನ್ನು ಪಕ್ಕದಲ್ಲಿರಿಸಿ ಇದೇ ಒಂದೊಳ್ಳೆಯ ಅವಕಾಶವೆಂದುಕೊಂಡು ನಿನ್ನ ಮೇಲೆ ದಾಳಿ ಮಾಡುತ್ತಾನೆ. ಅದರಿಂದ ನಿನಗೆ ಅಪಾರ ನಷ್ಟವಾಗುವ ಅವಕಾಶವಿರುತ್ತದೆ. ಕೆಲವೊಂದು ಬಾರಿ ನೀನು ಪ್ರಾಣ ಕಳೆದುಕೊಳ್ಳುವ ಅವಕಾಶ ಕೂಡ ಇರಬಹುದು. ಆದ್ದರಿಂದ ಯಾವುದೇ ಸಮಯ ಸಂದರ್ಭದಲ್ಲಾಗಲಿ ಶತ್ರುವನ್ನು ಮಾತ್ರ ಸಹಾಯ ಕೇಳಬಾರದು. ಇನ್ನು ಎರಡನೆಯವರು ಯಾರು ಎಂದರೆ ಅಹಂಕಾರಿಗಳು, ಅಂದರೆ ತುಂಬಾ ಗರ್ವದಿಂದ ಕೂಡಿರುವವರು. ಯಾರಾದರೆ ಸದಾಕಾಲ ಗರ್ವದಿಂದ ದುರಹಂಕಾರದಿಂದ ಮಾತಾಡುತ್ತಿರುತ್ತಾರೋ ಅವರನ್ನು ಕೂಡ ಎಂದಿಗೂ ಸಹಾಯಕ್ಕಾಗಿ ಬೇಡಬಾರದು. ಅವರ ಬಳಿ ಹೋಗಿ ಸಹಾಯ ಕೇಳುವುದಕ್ಕಿಂತ ಸಾಯುವುದು ಮೇಲು. ಏಕೆಂದರೆ ಅವರು ನಿನಗೆ ಸಹಾಯ ಮಾಡುವುದನ್ನು ಬಿಟ್ಟು ಬರೀ ಅಹಂಕಾರದ ಮಾತುಗಳನ್ನಾಡಿ ಮಿತಿಮೀರಿದ ಗರ್ವದಿಂದ ಈ ಸಮಾಜದಲ್ಲಿ ನಿನ್ನನ್ನು ಅವಮಾನಿಸುತ್ತಾರೆ. ಇನ್ನು ಮೂರನೇ ವ್ಯಕ್ತಿ ಯಾರೆಂದರೆ ಮೋಸಗಾರನು. ಏಕೆಂದರೆ ಮೋಸಗಾರರು ಯಾವಾಗಲೂ ಮೋಸಪೂರಿತ ಮಾತುಗಳನ್ನಾಡುತ್ತಿರುತ್ತಾರೆ. ಆ ಮಾತುಗಳು ನಮಗೆ ಸಿಹಿಯಾಗಿ ಮತ್ತು ನಂಬಿಕೆ ಮೂಡಿಸುವ ಹಾಗೆ ಇರುತ್ತವೆ. ಆದರೆ ಕೊನೆಗೆ ಅವರು ನಮಗೆ ಮೋಸ ಮಾತ್ರವೇ ಮಾಡುತ್ತಾರೆ, ಎಂತಹುದೇ ಸಹಾಯ ಮಾಡುವುದಿಲ್ಲ. ಮೋಸದ ಬಲೆಗೆ ನಮ್ಮನ್ನು ಸಿಕ್ಕಿಸುತ್ತಾರೆ. ಅವರ ಅವಶ್ಯಕತೆಗಳಿಗೆ ನಮ್ಮನ್ನು ಪೂರ್ತಿಯಾಗಿ ಉಪಯೋಗಿಸಿಕೊಂಡು ಆನಂತರ ನಮ್ಮನ್ನು ಬಿಡುತ್ತಾರೆ. ನಾವು ಮೋಸ ಹೋಗುತ್ತಿರುವ ವಿಷಯ ಕೊನೆಯವರೆಗೂ ನಮಗೆ ತಿಳಿಯುವುದೇ ಇಲ್ಲ. ಇನ್ನು ನಾಲ್ಕನೇ ವ್ಯಕ್ತಿ ಯಾರೆಂದರೆ ಮಾದಕ ದ್ರವ್ಯಗಳಿಗೆ ಗುಲಾಮರಾದವರು. ಏಕೆಂದರೆ ನೀವು ಎಂದಿಗೂ ಕೂಡ ಅತಿಯಾಗಿ ಮದ್ಯಪಾನ ಮಾಡುವವರ ಬಳಿ ಇಲ್ಲವೇ ಮಾದಕ ವ್ಯಸನಿಗಳ ಬಳಿ ಹೋಗಿ ಅಪ್ಪಿತಪ್ಪಿಯೂ ಸಹಾಯ ಕೇಳಬಾರದು. ಏಕೆಂದರೆ ಅವರ ಮೇಲೆ, ಅವರ ಗಮ್ಯದ ಮೇಲೆ, ಅವರ ಮಾತುಗಳ ಮೇಲೆ ಅವರಿಗೆ ಸರಿಯಾದ ಅವಗಾಹನೆ ಇರುವುದಿಲ್ಲ. ಗೊತ್ತು ಗುರಿಯಿಲ್ಲದ ಜೀವನ ಅವರದು. ಬಹಳಷ್ಟು ಕೆಟ್ಟ ಚಟಗಳಿಗೆ ಗುಲಾಮರಾದ ಅವರು ಯಾವ ಸಮಯದಲ್ಲಿ ಏನು ಮಾತಾಡುತ್ತಾರೋ ಅವರಿಗೆ ಅರಿವಿರುವುದಿಲ್ಲ. ಅಂತಹವರ ಬಳಿ ಸಹಾಯ ಕೋರಿ ಹೋದರೆ ಮೋಸ ಹೋಗುವುದು ನೀವೇ. ಆದ್ದರಿಂದ ಕುಡುಕರ ಬಳಿ ಸಹಾಯ ಕೇಳಬಾರದು. ಸ್ನೇಹಿತರೆ, ಈ ಸಂಪೂರ್ಣ ಕಥೆಯಿಂದ ತಿಳಿದು ಬರುವುದೇನೆಂದರೆ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿ ಸತ್ತರೂ ಪರವಾಗಿಲ್ಲ, ಈ ನಾಲ್ಕು ವ್ಯಕ್ತಿಗಳ ಬಳಿ ಮಾತ್ರ ಸಹಾಯ ಕೇಳಬಾರದು ಎಂದು ಅರ್ಥವಾಗುತ್ತದೆ. ಈ ರೀತಿಯಾಗಿ ಗಂಡು ಕಾಗೆ ಹೇಳಿದ ಕತೆ ಕೇಳಿದ ನಂತರ ಹೆಣ್ಣು ಕಾಗೆಗೆ ಗಂಡ ಹೇಳಿದ ಆ ಕಥೆಯಲ್ಲಿದ್ದ ನೀತಿ ಏನೆಂದು ಪೂರ್ತಿಯಾಗಿ ಅರ್ಥವಾಗುತ್ತದೆ. ನಿಜವಾಗಿಯೂ ನನ್ನ ಗಂಡ ನನ್ನ ಒಳ್ಳೆಯದಕ್ಕೆ ಆ ಗುಳ್ಳೆನರಿಯ ಬಳಿ ಹೋಗಬಾರದೆಂದು ಹೇಳುತ್ತದೆ ಎಂದು ಆ ಹೆಣ್ಣು ಕಾಗೆ ಅರ್ಥ ಮಾಡಿಕೊಳ್ಳುತ್ತದೆ. ಮತ್ತೆ ಸ್ನೇಹಿತರೆ, ನಿಮಗೂ ಕೂಡ ಕಾಗೆ ಹೇಳಿದ ಈ ಅದ್ಭುತ ಕತೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿ. ಹಾಗೆಯೇ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡಲು ಸಪೋರ್ಟ್ ಮಾಡಿ. ಧನ್ಯವಾದಗಳು.